ಇಲ್ಲ ಸರ್ ಸರ್, ಒಂದು ಯಾಕೆಂದ್ರೆ ಒಂದು ಒಸಿ ಕೇಸ್ ಆಗವ ಸರ್, ಏನು ಅವನ್ನೆಲ್ಲ ಇನ್ಫ್ಲೂಯೆನ್ಸ್ ಮಾಡ್ಕೊಂಡು ಎಲ್ಲ ಆಚೆ ಬಂದ್ಬಿಡ್ತಾನೆ. ಹೌದಾ? ಒಸಿಗೆ ಏನು ಕೊಡ್ದವನ ಒಸಿಗೆ ಅಂದ್ರೆ ಒಂದೇ ಸಲ ನೀಚೆ ಬಂದಿರೋದು ಸರ್, ಒಂದೇ ಸಲ ನೀಚೆ ಬಂದಿರೋದು. ಅಯ್ಯೋ ಸರ್, ಪ್ರೊಡ್ಯೂಸರ್ಗಳಿಗೆ ಡೈರೆಕ್ಟರ್ಗೆ ಯಾರಿಗೂ ಬಿಟ್ಟಿಲ್ಲ ಸರ್. ಪ್ರೊಡ್ಯೂಸರ್ ಹೊಡೆದವನ? ಓ ಹೌದು ಸರ್. ಯಾರಿಗೆ ಹೇಳ್ಕೊಳಲ್ಲ, ಅಯ್ಯೋ ಅವನ್ಗೆ ಒಂಥರ ಇದು ನಿಮ್ಗೆ ಬೇರೆ ಕೊಡ್ದವನಿ ಪ್ರೊಡ್ಯೂಸರ್ ಹೊಡೆದ. ಓ ಅವನ್ ಕಡೆ ಎಷ್ಟು ಜನ ಹುಡುಗರು ಫ್ರೆಂಡ್ಗಳು ಅವರೇ ಒಂಥರ ಇದಾರೆ ಜಿಂಜೆ ತಿರ್ಗಾಗ ಎಷ್ಟು ಜನ ಕಾಲು ಕೈ ಮುರ್ಕೊಂಡವ್ರು ಏನೇನಾಗ. ಹೌದಾ? ಡೈರೆಕ್ಟರ್ ಅಂದ್ರೆ ಸ್ವಲ್ಪ ಬೈಕ್ ಕಪ್ಪ ಇನ್ನೇನು ಅಣ್ಣ ಅನ್ನೋದು ಜಿಂದೆ ಸುತ್ತವೆ. ಹೌದು ಸರ್, ಇತ್ತು ಹಂಗಾದ್ರೆ ಪಾಪ ತಾನೆ ಅವ್ರ ತಾಯಿಗಿರ್ಲಿ ಯಾರಿಗೆ ಮರ್ಯಾದೆ ಕೊಟ್ಟಾರ್ರಿ, ಅವ್ರ ತಮ್ಮಂಗಿರ್ಲಿ ಯಾರಿಗೂ ಇಟ್ಕೊಂಡಿಲ್ಲ. ಏನೇನು ಆಗೋಯ್ತು ಸರ್, ಎಲ್ಲ ಆಗಿ ಪಾಪ ಅವ್ನ ಹೊಡೆದು ಎಲ್ಲ ಮಾಡಿ ಅವನ ಜೊತೆ ಚಮಚ ಸರ್, ಅವ್ನ ತಮ್ಮನ ಮೇಲೆ ಜಗಳ ಮಾಡ್ಕೊಂಡಿದ್ರೆ ಇವರು ಇನ್ನೂ ಮಾತಾಡಲ್ಲ ಸರ್ ಇವಾಗಲ್ಲ, ಅದು ಎಷ್ಟು ವರ್ಷ ಆಯ್ತು. ಹೌದಾ? ನಾವೆಲ್ಲ ಚೆನ್ನಾಗಿದೀವಿ ಅವ್ರ ತಮ್ಮ ಅವ್ರ ಹತ್ರ. ತಮ್ಮ ಹೊಡೆದ್ಬಿಟ್ಟಿದ್ನ? ಹಿಂಗೇನೆ ಅವ್ರ ಅಮ್ಮಗೂ ಬಿಡಲ್ಲ ಸರ್. ಅಯ್ಯೋ ನೀವು ಅಮ್ಮ ಏನ್ ಚಿತ್ತ ಅಮ್ಮ ಯಾರಿಗೂ ಬಿಡಲ್ಲ. ಅಪ್ಪ ಇಂಥ ಮನುಷ್ಯ ನನ್ನ ಲೈಫಲ್ಲಿ ಇದೆ ಸರ್ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಇಷ್ಟೊಂದು ಸರ್ ಹೊರಟು ವರ್ಷ್ಟು ವರಸು ವರ್ಷ್ಟು ಮತ್ತೆ ಕುಡಿದ್ರು ಮನುಷ್ಯ ಎಲ್ಲ ಅಪ್ಪ ಹಾಲ್ ಮಾಡಿರೋದು ಎಣ್ಣೆ ಅವನಿಗೆ ಅಲ್ವಾ? ಅಪ್ಪ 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 ಇಷ್ಟು ಅಂದ್ರೆ ಕಟುವಾಗಿರೋ ಮನುಷ್ಯನ ನಾನು ನೋಡ್ಲೇ ಇಲ್ಲ ಬಿಡಿ. ತಮ್ಮ ಇಲ್ಲ ತಂಗಿ ಇಲ್ಲ ಸಮಾಜದಲ್ಲಿ ಮಾಮೂಲಿ ಇರೋರು ಇರ್ತಾರೆ ಸರ್. ಅವ್ರು ಎಷ್ಟೋ ಜನ ಅವ್ರೆ ಅವ್ರ ಬೆಳಕಿಗೆ ಬರಲ್ಲ, ಯಾಕೆ ಅವ್ರೇನ್ ಅವ್ರ ನೋಡಿ ಯಾರು ಕಲಿಯಲ್ಲ. ಹೌದು ಹೌದು, ಇವ್ರ ನೋಡಿ ಕಲಿಬೇಕಾದಾಗ ನಾವ್ರು ಹೆಂಗಿರ್ಬೇಕು. ಹಾ ಹಾ, ಅದು ಮೇನ್. ಹೌದು ಹೌದು.